ಎಲ್ಲ ಮಂತ್ರಶೇಖರ ಸರ್ವ ಕಾರ್ಯ ದುರಂದರ ಓ ರಾಜಶೇಖರ ರಾಜಾಗ್ನಿ ಎಂಬ ನನಗೆ ತಕ್ಕ ಶಿಕ್ಷೆಯ ಗುರಿಯಾಗಬೇಕೆಂದ ಶಂಕರಿಗಿಂದ ಸಕಲ ವಸ್ತು ಇದ್ದ ಪರಾಕ್ರಮಶಾಲಿಗಳಾದ ನಮ್ಮ ಬಲವ ತಪ್ಪದ ಬಂದಿರಲಾಗಿ ಎನ್ನ ಪುತ್ರ ನಮ್ಮ ಸುಧಾರ್ಮ ನಮ್ಮ ಮದಾಂಧನು ಎಲ್ಲ ಅಗ್ನಿಯನ್ನು ನಿರಾಕರಿಸಿ ಪುರದೊಳಗೆ ಏತಕ್ಕೆ ನಿಂತಿರಬಹುದು ಮಂತ್ರಿ. ಅಹೋ ರಾಜ, ತಕ್ಷಣವೇ ನೀನಪ್ಪಾಗಿ ಓ ಪೋಷಕರಂ ಕರೆತರದ ಈ ಮಂತ್ರಿವರ್ಯ ಬೇಗನೆ ಮಾಡುವ ಈ ಕಾರ್ಯ. ಅಹೋ ಹಂಸಧ್ವಜ ಮಹಾರಾಜರೇ, ಮಂತ್ರಿಶೇಖರ ಆಜ್ಞೆಯಂತ ಹೋಗಿ ಈ ಕ್ಷಣವೇ ಕರೆತರುವೆನು ರಾಜ. ನದಕಲ್ಪ ಭೋಜ ಜಾಗ್ರತೆಯಿಂದ ಹರಮನೆಗೆ ಚೂಟಿಯಿಂದ ರಥವನ್ನು ಬೀಡುವಂತವನಾದ ಸಾರಥಿ ಎಂಬ ಜಾಣ ನೋಡಿ ಎನ್ನ ಎಂಬುದವನ ಅದೇ ಪ್ರಕಾರವಾಗಿ ಭೂಮಿ. ಅಹೋ ಹಂಸಧ್ವಜನ ಕುಮಾರನೇ, ಮಂತ್ರಿಶೇಖರ ಸರ್ವರು ಸಮರಕ್ಕೆ ಹೊರಟಿರುವ ಕಾಲದಲ್ಲಿ ಮಂದಮತಿಯಾದ ಎನ್ನ ಕಂದನು ಇಂದಿರ ಮಂದಿರದಲ್ಲಿ ಏದಕ್ಕೆ ನಿಂತಿರಬಹುದು. ಅಹೋ ರಾಜ, ಮಂತ್ರಿಶೇಖರ ತಕ್ಷಣವೇ ನಾವು ಹೋಗಿ ಅವನ ಕರಂಗಳಂ ಬಂಧಿಸಿ ಎಂದು ಹೇಳುತ್ತೇವೆ ಎಂದು ನಿಮ್ಮ ಪಿತನು ಆಜ್ಞೆಯಂ ನೇಮಿಸಿರುವರು. ಅಹೋ ರಾಜ, ಮಂತ್ರಿಶೇಖರ ಜಾಗ್ರತೆಯಿಂದ ಹೊರಡು. ಎಲ್ಲ ಸಾರಥಿ, ಜಾಗ್ರತೆಯಿಂದ ಈ ಸುಧಾನ್ಮನಂ ಬಂಧಿಸುವಂತವನಾಗು. ಜಾಗ್ರತೆಯಿಂದ ರಾಜನಡೆಗೆ ಹೋಗಲು ನಡಿ ಸಾರಥಿ. ಅತಿ ಜಾಗ್ರತೆ ಅದೇ ಪ್ರಕಾರವಾಗಿ ಮೋದಿ. ಮಂತ್ರಿಶೇಖರ ಏನು ಉತ್ಪಾದಕರ ದಿಕ್ಕಳು ನಾನ್ ನಿಂತವನಲ್ಲ. ಮಂತ್ರಿಶೇಖರ ಅಹೋ ರಾಜಶೇಖರ, ಎನ್ನ ಸುಂದರ ಮನವ ಬಾಬಾ ಸಮ ಆಗಿರುವಂತೆ ಗರ್ಭವನ್ನ ಮಾಡಿ ಹೋದ್ರೆ ಪರ್ವ ಬೇಡ್ಕೊಂಡು ಇಲ್ಲ ನಿಂತಾನ ಅಪರಾಧ ಬೇಡಿದ ಮಂತ್ರಿಶೇಖರ. ಅಹೋ ರಾಜಶೇಖರ, ಮಂತ್ರಿಶೇಖರ ಬೇಗ ಮಾಡೋ ಕಾರ್ಯ ನಿನ್ನ ಇಷ್ಟವಂತಲೇ ಆಗಲಿ ರಾಜ. ಅಪ್ಪ ಮಂತ್ರಶೇಖರ, ಅಮ್ಮ ಪ್ರಭಾವತಿ, ಎನ್ನ ಪತಿಯ ಕರೆಗಳನ್ನು ಹೇತಕ್ಕಾಗಿ ಬಂಧಿಸಲಿ. ಎಮ್ಮ ರಾಜನ ಆಜ್ಞೆಯನ್ನು ನೇಮಿಸಿರುವನು ಮಾತೆ. ಮಂತ್ರಶೇಖರ ಅಮ್ಮ ಪ್ರಭಾವತಿ, ಹೇಳಲಿ. ಹೇಳು ಮಾತೆ. ಮಂತ್ರಶೇಖರ ನೆಲ್ಲ ನೆಲ್ಲ ನಾಡನೆರನೇನ ಎನ್ನ ಮಾತನೋ ಮೇರನೇನೋ ಹೇಗೆ ಮಾಡುವೆಯ ಕರಿಯದೆ ನಗೇರೋ. ಎನ್ನ ಪತಿಯ ಕಾಲಗಳ
ನನ್ನ ಪತಿಯು ಅಂತ ಚೋರತ್ವವನ್ನು ಮಾಡಿದನು ಹೇಗೆ? ಸೋಮನೆ ಎನ್ನ ಪತಿಯ ಕರಗಳನ್ನು ಬಿಟ್ಟು ಬಿಡು ಕಂಡ್ಯ ಮಂತ್ರವರ್ಯ. ಅಮ್ಮ ಪ್ರಭಾವತಿ ಮಂತ್ರಶೇಖರ ವೃಥಾಯಾತಕ್ಕೆ ಮಾತನಾಡುತ್ತೆ. ಪರದೇಶಿಯಂ ಮಾಡಿದೆ ಅನ್ನುವುದು ಧರ್ಮವಲ್ಲ. ಅಮ್ಮ ಪ್ರಭಾವತಿ ಮಂತ್ರಶೇಖರ ನಿನ್ನ ಪ್ರಾಣಕಾಂತನು ರಥವೇರಿ ಯುದ್ಧಕ್ಕೆ ಹೋಗುವ ಸಮಯದಲ್ಲಿ ಹಟ್ಟಗಟ್ಟಿ ನಿಲ್ಲಿಸಿದಾಗಲೇ ನೀನು ಪರದೇಶಿಯಾದೆ. ಅಮ್ಮ ಪ್ರಭಾವತಿ ಮಂತ್ರಶೇಖರ ಇಂಥ ಅಪರಾಧ ಮಾಡಬಹುದೇ? ವೃಥಾ ಎನ್ನನ್ನು ನಿಷ್ಠೂರಕ್ಕೆ ಹೇಗೆ ಗುರಿ ಮಾಡ್ತಿ ಪ್ರಭಾವತಿ? ಫಲವಲ್ಲ ಈ ದುರ್ನೀತಿ. ಎಂತ ಮಾತೋ ಮಂತ್ರಶೇಖರ ಅಮ್ಮ ಪ್ರಭಾವತಿ ಎನ್ನ ಪತಿಯ ಪ್ರೀತಿಯನ್ನು ಬಯಸಿ ನಾನು ಮಹಾ ತಪ್ಪನ್ನು ಮಾಡಿದೆನು. ಎನ್ನ ಪತಿಯ ಅಪರಾಧಿಯಲ್ಲ, ನಾನು ಅಪರಾಧಿಯು. ನನ್ನ ಪತಿಯ ಕರಗಳನ್ನು ಬಿಟ್ಟು ಎನ್ನ ಕರಗಳನ್ನು ಬಂಧಿಸಿರ ಈ ಮಂತ್ರವರ್ಯ. ಸುಗನ್ವನ ರಾಣಿಯಾದ ಅಮ್ಮ ಪ್ರಭಾವತಿ ಮಂತ್ರಶೇಖರ ಜನಗಂಡನಂ ಬಿಟ್ಟು ಎನ್ನಂ ಬಂಧಿಸಿಕೊಂಡು ಹೋಗೆಂದ ಹೇಳಿವೆಯಲ್ಲ, ಇದು ಸರಿಯಾದ ನಿರ್ಣಯವಲ್ಲ. ಅಮ್ಮ ಪ್ರಭಾವತಿ ಮಂತ್ರಶೇಖರ ಲೋಕದಲ್ಲಿ ಸತಿಯಳ ಮಾಡಿದ ಅಪರಾಧವು ಪತಿಯ ಬರುವುದು, ಪತಿ ಮಾಡಿದ ಅಪರಾಧವು ಸತಿಯಳಿಗೆ ಬರುವುದಿಲ್ಲ ಎಂಬ ನೀತಿ ಶಾಸ್ತ್ರವು ಇರುವುದು. ಅಮ್ಮ ಪ್ರಭಾವತಿ ಮಂತ್ರವರ್ಯ ಆದ್ದರಿಂದ ಇದಕ್ಕೆ ರಾಜಾಜ್ಞೆ ತಪ್ಪದು ಕಂಡಿಯ ಪ್ರಭಾವತಿ ವೃಥಾಯಾತಕ್ಕೆ ಮರುಗುತ್ತೆ. ಮಂತ್ರಶೇಖರ ಅಮ್ಮ ಪ್ರಭಾವತಿ ಹೇಳುವನು ಕೇಳು. ಅದೇ ಚೆನ್ನಾಗಿ ಹೇಳು. ಅಮ್ಮ ಪ್ರಭಾವತಿ ನಾನು ಎಷ್ಟು ಹೇಳಿದರೂ ಎನ್ನ ಪತಿಯನ್ನು ಬಂಧಿಸಿಕೊಂಡು ಹೋಗುವನೆಂದು ಹೇಳ್ತಿದೆಯಲ್ಲ, ಹೌದು ಮಾತೆ, ಇದು ನಿನಗೆ ಸರಿಯಲ್ಲ. ಅದು ಏತಕ್ಕೆ ಸರಿಯಲ್ಲ ಮಾತೆ? ಮಂತ್ರಶೇಖರ ಅಮ್ಮ ಪ್ರಭಾವತಿ ಸುತಶೀಲ ವಾಸನಾದ ಶ್ರೀ ಸಿದ್ಧಲಿಂಗೇಶ್ವರನೇ ನಮ್ಮ ಮೇಲೆ ಮುನಿದತ್ತಾಯಿತು. ಮಂತ್ರಿವರ್ಯ ಅಮ್ಮ ಪ್ರಭಾವತಿ ಎನ್ನ ಪತಿಯನ್ನು ಬಿಟ್ಟು ಬಿಡು ಎಂದು ಹೇಳಿಕೊಳ್ಳಲು ಕಂಡಿಯ ಮಂತ್ರಶೇಖರ. ಅಹೋ ಪ್ರಾಣಕಾಂತ, ನೋಡಿಯ ನಿಮ್ಮ ತಂದೆಯೇ ಎಂತ ಕಾರ್ಯವನ್ನು ಮಾಡಲು ಹೊರಟಿರುವನು. ಕಾಂತ, ಮಗನೆಂಬ ಅಂತಃಕರಣವೇ ಎಳ್ಳಷ್ಟಾದರೆ ನಿನಗೆ ಇಲ್ಲದೈತೆ. ಕಾಂತ, ಚೋರಾತ್ಮವರು ಮಾಡಿದವರ ಕರಗಳನ್ನು ಬಂಧಿಸಿದಂತೆ ನಿನ್ನ ಕರಗಳನ್ನು ಬಂಧಿಸಿದರು. ನೀನು ಅಂತ ಚೋರಾತ್ಮವನ್ನು ಮಾಡಿದರೆ ಹೇಗೆ ಕಾಂತ ಗುಣವಂತ? ಸತ್ತೋದು ಅನ್ನನ ಪತನ ಪಡೆಯಕ್ಕೆ ಮಾತಾಡ ಮಾಡಬೇಡ. ಬಲ ಬಿದ್ರೆ ಬಲವಂತೆ ಯಾತಕ ಬೇಡ ಕಾಂತೆ. ಕಾಂತೆ ಕೋಮ ಸತ್ತರೆ ಮುಕ್ತನ ಬಂದವನ ಮುಕ್ಕನ ಕಾಂತೆ ಇಲ್ಲದ ಹಿಂದೆ. ಪ್ರಾಣೇಶ್ವರ ಪ್ರಾಣೇಶ್ವರ, ನಾನು ನಿನ್ನ ಪ್ರೀತಿಯನ್ನು ಬಯಸಿ ಮಹಾ ತಪ್ಪನ್ನು ಮಾಡುವೆನು. ಅವಸರೇ ಅಹೋರ ಮಾಡುವ ಕಾಂತೆ, ನನ್ನನ್ನು ಹೊರಗೆ ನಾನು ಹೇಗೆ ಜೀವನವನ್ನು ಕಳೆಯಬೇಕು ಕಾಂತ ಗುಣವಂತ. ಸತಿ ಮತ್ತೆ ಬಾಳಾಗ ಸೂರ್ಯ ಈ ಮಾತಾ ಸರಿಲ್ಲ. ನಾನು ಕಳತನ ಮಾಡುವ ಸರಿ
ಮತ್ತೆ ನಾಗ ನೀರು ನಡೆದು ಕೆಳಗೆ ಗುರುಮ ಸೇರಿ ತಮ್ಮ ಸಾಧಿಸಿದರೆ ನೀರೇ ಸಿಗಬೇಕಾದ್ರೆ ಓಹೋ ಪ್ರಾಣೇಶ್ವರ ಮೇರು ರಚಿತ ಶಿಲವಾಸನಾದ ಶ್ರೀ ಸಿದ್ಧಲಿಂಗೇಶ್ವರನೇ ನಮ್ಮ ಮೇಲೆ ಮುನಿದಂತಾಯ್ತು. ಇದಕ್ಕೆ ಗತಿಯನ್ನು ಮಾಡಬೇಕು ಕಂತ ಅಗ್ನವಂತ. ಹೇ ಪ್ರಭಾವತಿ ಯಾತಕ್ಕ ಮುರುತ್ತೀಯ ಭಕ್ತ ಲಕ್ಷಣ ಮುಖಂದ ಜನ ಕಾಬಾರ ಎಷ್ಟು ಬಡ್ಡಿ ಆಯ್ಬೇಡು ಎಲ್ಲ ಹೊಡಿಬೇಡ ಅರಮಣ ರಮಣೆ ಮೇಬಲ ಬರಣ ಮಂತ್ರಿ ಚಕರ ಜಾಗ್ರತ ಅಹೋ ಹಂಸಧ್ವಜ ಮಹಾರಾಜನೇ, ಅಹೋ ಮಂತ್ರಿ ಶೇಖರನೇ, ಆಜ್ಞೆಯಂತ ಹೋಗಿ ಈ ಸುಧಾನವನ್ನು ಬಂಧಿಸಿ ತಂದು ತಮ್ಮ ಸನ್ಮುಖದಲ್ಲಿ ನಿಲ್ಲಿಸುವೆನು ರಾಜ. ನಿನ್ನ ಇಷ್ಟದಂತೆ ಆಗಲಿ ಮಂತ್ರಿ. ಬಳಿ ಬೈರೇಲೈ ಸಾರಥಿ ಸತ್ಯ ಗರ್ಭದಲ್ಲಿ ವಾಕನ್ನು ತಿಳಿಸಿದಂತೆ ಅಮೃತ ವಾಹಿನಿಯಾದ ಕಾಮಧೇನು ಕೆಚ್ಚಲಿನಿಂದಲೇ ಸರಸುರದಂತೆ ಎನ್ನರದಾದ ಈ ಕುಲ ಕುಟರವಾದ ಕುಮಾರನ ಜನಿಸಿದರೆ ಮನದ ಸುಧಾನಮನೆ ಜನಕ ಯುದ್ಧ ಸನ್ನುದ್ಧರ ಸನಿಮೇದಲ್ಲಿ ಎನ್ನ ಹಗ್ನ ಭಗ್ನ ಮಾಡಿದೆಯೋ ಪಾಪಿಷ್ಟನೇ. ಎನ್ನ ಕಟ್ಟಳಕ್ಕೆ ಅಂತ ಕಾಯ್ದೆ ಎಣ್ಣೆಯ ಕಟಕದಲ್ಲಿ ನಿನ್ನ ಸಲ್ಲಿಸುವಿನ ಭ್ರಷ್ಟನೇ. ಕಟ್ಟಳಿಗೆ ಮಾತು ಕ್ರಮಿಸಿ ನಡೆದರೆ ಕಾಕಗ್ರತರವಾದ ಕಷ್ಟವನ್ನು ಅನುಭವಿಸಲೇಬೇಕೆಂದು ನಿಶ್ಚಯವನ್ನು ತಿಳಿದು ದುಷ್ಟ ಪರಾಕ್ರಮಿಗಳ ದಟ್ಟವಾದ ಬಂದಿರುವ ಕಾಲದಲ್ಲಿ ಸಾಕ್ಷಾತ್ ಶ್ರೀಕೃಷ್ಣ ಭಿಕ್ಷೆಯ ಮರೆತು ತೊಳೆದು ಪಟ್ಟಣದೊಳಗೆ ನೀನು ಓರ್ವದು ಏತಕ್ಕಿಳಿತಿ ನಿರ್ಭಾಗ್ಯರೇ. ಕೆಳಗಿಸುವ ನೋಡಲ್ಲ ಈ ದುರ್ಮಾರ್ಗನೇ. ಅಹೋ ಜನಕ, ಅಹೋ ಬಾಲಕನೇ, ನಾ ಸಾಧನ ಸುಳ್ಳೇನ ಎಣ್ಣ ಕನಕ ಎಲ್ಲ ರಾಜ ಅಗ್ನಿಯ ಮೀರಿದ ನೀನು ರಾಜ ದ್ರೋಹಿ ಅಲ್ಲವೇನು? ಓ ಜನಕ, ನೋಡಿದ್ರೆ ನಾನ್ ರಾಜ ಎಲ್ಲ ಮೂರ್ಖನೇ ಜನಕ, ರಾಷ್ಟ್ರದ ಆತ್ಮಘಾತಕನೇ, ರಾಜ ಶಾಸನ ಉಲ್ಲಂಘನೆ ಮಾಡುವವನನ್ನು ಚಂಡಾಲ ನೀನಲ್ಲದೆ ಮತ್ತೇನು? ಅದೇನು ಚೆನ್ನಾಗಿ ಯಾವ ದಾಮ ಕೇಳಿ ಮನುಷ್ಯನು ರಾಜದಾಗ, ಯಾವ ದಾಮನುಷ್ಯ ಮಾನವ ರಾಜದಾಗ ಮತ್ತೆ ಶಾಣವನ ಜನಕ. ಓ ಬಾಲಕ, ಅವನ ಪ್ರದೇಶ ಮಾಡುವ ಮೋಸ ಮುಸುಕಿ ಬೋರಗೊಳಿಸಿ ಅವ್ರ ಕಡೆ ನಾಮ ಹೇಳಿದು ಯಾವನ ಬಕ್ಕ ಬಕ್ಕ ತುಂಬಿಕೊಂಡು ಅವ್ರ ರಾಜದಾಗ ನಾಮದ ರಾಜಗಲ್ಲ ಜನಕ. ಓ ಬಾಲಕ, ಯಾವನ ಸ್ವದೇಶ ಅವಮಾನ ಕಡೆ ತೋರಿಸ ಅನು ಕೈಸಾಸನು ಅವನ ಮಾಡುವ ಪತಾನೆ ದೇವರ ಹೇಳಿಟ್ಟು ಜನಕ ಜಗತ್ತಿಗೆ ಕನಕ ಕನಕ ಮನೆ ರಾಜಕ್ಕಾಗಿ ದೇಶವನ್ನು ಮೀಸಲಾಗಿಟ್ಟಿರುವನೆಂದು ಹೇಳಿದೆಯಲ್ಲ. ಸಾಮ್ರಾಜ್ಯವು ಗಂಡಾಂತರದಲ್ಲಿ ಇರುವಾಗ ರಾಜ ರಕ್ಷಣೆ ಮಾಡುವುದಕ್ಕಿಂತಲೂ ಛತ್ರಿಗೆ ಮತ್ತೆ ಕೆಲಸವಿದೆ. ಜನಕ, ವೀರ ಕ್ಷತ್ರಿಯನ ದಮನಗಳಲ್ಲಿ ಛಾತ್ರ ತೇಜವಿದ್ದರೆ ಸಮಯವಾಗುತ್ತಿರಲಿಲ್ಲ. ಅದಮ್ಮನೆ ಅದು ನಿಂತಿದ ಶಾಸನ ಭಂಗಕ್ಕಾಗಿ ಶಿಕ್ಷೆ ಹಾಕಲೇಬೇಕೆಂದು ಕೇಳಿದೆಯಾ? ನಿಜನೇ? ಅಹೋ ಜನಕ, ಅಹೋ ಬಾಲಕ, ಸ್ಥಿತಿ ಸರಸಿದ್ದ ನಾವನು ನಾ ಸಾಧನಕ್ಕೆ ಪಂಚಮಾರ ವಿಷಯ ಜನಕ. ಅಹೋ ಬಾಲಕ, ನಮ್ಮ ನಾವೇನ ಕರ್ಬಾರ ಜನಕ ನಿನ್ನ ಕುಮ ಅಂತ ಹೇಳೋಣ ಹೊರಭಕ್ತ ಮಾಡಿ ಸಾಧನಕ್ಕೆ ನನಕ ಜಗತ್ತು ಬದಿ ಕಾನ ಕನಕ ಎಲ್ಲ ಮೂರ್ಖನೇ ಜನಕ, ರಾಷ್ಟ್ರದ ಆತ್ಮಘಾತಕನು, ರಾಜ ಶಾಸನ ಉಲ್ಲಂಘನೆ ಮಾಡಿದವನನ್ನು
ರಾಜರಾಗಿ ಬರಲು ನಿನ್ನೆಂಬಾರವಂತ ಅಡ್ಡ ಕಟ್ಟಿದವರು ಯಾರು? ಗುರುವಾರ್ಧನೆ ಜನಕ ಯಾವ ದುಷ್ಟರಲ್ಲಿ ನನ್ನನ್ನು ತಡೆ ಮಾಡಿದರು? ಎಲ್ಲ ಹದಮನೆ ಜನಕ ನಿನ್ನ ಸವಾಸ ಬಲ್ಲಕ್ಕೆ ತಕ್ಕ ಫಲವನ್ನು ಅನುಭವಿಸಿ ಭ್ರಷ್ಟ ಓ ಜನಕ ಸಪ್ತವರ್ಷ ಹೇಳುವ ಕೇಳುವ ನಿನ್ನ ಕಟ್ಟೋದು ಕರ್ಬೋದು ಇದು ದನ ಓಡಾಡ್ತಾ ಇದೆ ನಿನ್ನ ಸ್ವಜ ಓ ಜನಕ ಮೋಗ ಸ್ವಜ ಅಡಗಟ್ಟಿದ್ದಾಳ ಜನಕ ಇಂದು ನೀನು ಆಗುವಂತೆ ಗರ್ಭ ಮಾಡಬಹುದ ಪರ್ವವಂತ ಜನಕ ಬಾಲಕ ಮಾತು ಮೀರುವಾದ್ರೆ ದೋಷಕ್ಕೆ ಭಗವತ್ತು ಮಂದೋರ್ತದೆ ಕಂದಬಹುದು ಜನಕ ಜಗತ್ತಿಗೆ ಹೋದ ಕಾಂತ ಕನಕ ಎಲ್ಲ ಮಂತ್ರಿ ಶೇಖರ ಅಹೋ ರಾಜಶೇಖರ ಈ ಕೋಲಾಡಿದ ಮಾತಿನ ನುಡಿಯನ್ನು ಕೇಳಿದೆಯ ಬಳಿಯ ಮೂರ್ಖನು ಮೋಸಗಾರನು ಸುಳ್ಳು ತಳ್ಳಿ ಬೀಳಿ ಹೇಳುವ ಕಳ್ಳನು ಇವರನ್ನು ನಾನು ನಂಬಲಾರನು. ರಾಜ್ಯ ಶಾಸನ ಹಿರನಾಗದು ಇವನಿಗೆ ಪ್ರಾಯಶ್ಚಿತವಾಗಲೇಬೇಕು. ಇಂದಿನ ಯುಗದ ಧರ್ಮ ಶಾಸನದೊಂದು ಕಾಲ ಕೈ ಕಾಲುಗಳನ್ನು ಬಂಧಿಸಿ ಇಂದಿನ ಕೈ ಕಾಲುಗಳನ್ನು ಬಂಧಿಸಿ ಹಾಕಿ ಬಿಡುವಂತನಾಗ ಮಂತ್ರಿ ಸರ್ವ ಕಾರ್ಯಕ್ಕೆ ನೀನೇ ಸ್ವತಂತ್ರಿ. ನಿನ್ನ ಇಷ್ಟವಂತಲೇ ಆಗಲಿ ರಾಜ ಸೊಸೆ ನಿಲ್ಲ ಎಂತ ಕಾರ್ಯವನ್ನು ಮಾಡಲು ಹೊರಟಿಲ್ಲ ಮಾವಯ್ಯ. ಅವನ ಮಾವಯ್ಯ ಪ್ರಭಾವತಿ ಹೇಳಿದ ಕೇಳ ಮಾವಯ್ಯ. ಮಗನ ಕಲಿಸುವ ತಂದೆ ಪ್ರಭಾವತಿ ಮಗನೆಂಬ ಅಂತಃಕರಣವೋ ಎಲ್ಲಷ್ಟಾದರೆ ನನಗೆ ಇಲ್ಲದೈತೆ ಮಾವಯ್ಯ. ಸೊಸೆ ನಾನು ಪತಿಯ ಪ್ರೀತಿಯನ್ನು ಬಯಸಿ ನಾನು ಮಹಾ ತಪ್ಪನ್ನು ಮಾಡಿದೆನು. ನಿನ್ನ ಮಗನ ತಪ್ಪನ್ನು ಮನ್ನಿಸಿ ಎನ್ನ ಮಾಂಗಲ್ಯವನ್ನು ಉಳಿಸಿದಾಗ ಇದು ಪ್ರಭಾವ. ಅಮ್ಮ ಪ್ರಭಾವತಿ ಪರಿಪರಿಯಿಂದ ಹೆಣ್ಣಂಹ್ಯತಕ್ಕೆ ಕಾಡುತ್ತಿ. ಆದರೆ ಪೂರ್ವ ದಿಕ್ಕಿನ ಉದ್ಭೋಷ ಸೂರ್ಯನ ಪಶ್ಚಿಮಾದ್ರಿಗಳ ಹುಟ್ಟಿದರೆ ಹುಟ್ಟಬಹುದು, ಗ್ರಹಗಳು ಬರದಪ್ಪಿ ಸಲ್ಲಿಸಿದರೆ ಸಲ್ಲಿಸಬಹುದು. ತಣ್ಣಗಾದರೆ ಹಾಕಬಹುದು, ಛತ್ರಿಗೆ
ಧರ್ಮ ಪದ್ಧತಿಯನ್ನು ಎಂದೆಂದಿಗೂ ತಪ್ಪಿ ನಡೆಯಲಾರರು. ನಿನ್ನ ಗಂಡನನ್ನು ಬಿಡುವುದು ಎನ್ನಿಂದ ಸರ್ವತ ಅಗಲರಿಗೆದು ಪ್ರಭಾವತಿ ಎನ್ನೆಂದಕ್ಕೆ ಕಾಣಿಸಿ ಮಾವಯ್ಯ ಎನ್ನಾರಂಬೆಯ ಕನಸೇನೆ ಮಲ್ಲಿಯನು ಹಾಗಲೇ ಏನು ಕಲಾರನು ಮಗನ ಕೊಲೆ ಚೋಳ ತಂದೆ ನನಗೆ ನಾಗಲು ಮಗನನ್ನು ಕೊಲ್ಲುವನೆಂದು ಹೇಳ್ತಿರುವಿಯಲ್ಲ ಮಾವಯ್ಯ. ಸೊಸೆ ನನ್ನನ್ನ ರಂಡತನಕ್ಕೆ ಗುರಿಯನ್ನು ಮಾಡುವ ಮಾವಯ್ಯ. ಸೊಸೆ ನನ್ನ ಪತಿಯನ್ನಾಗಲೇ ನಾನು ಸರ್ವತಾ ಜೀವಿಸಲಾರದು. ನಾನು ಹೀಗಲೇ ಪ್ರಾಣವನ್ನು ಬಿಡುವನು ಮಾವ, ಬಿಡುವನು ಎನ್ನೆಯ ಜೀವ. ಅಹೋ ಪ್ರಭಾವತಿ, ವೃತ ಸಭಾ ಸಜ್ಜನರನ್ನು ಏತಕ್ಕೆ ನಿಲ್ಲಿಸುತ್ತಿ? ಎನ್ನ ಬಸಿರಿನೊಳ ಜನಿಸಿದ ಶಿಶುವೇ, ಎನ್ನ ಮಾತು ಧಿಕ್ಕರಿಸಿ ನಡೆದಾಗ್ಯ ಮಗನೆಂಬ ಮೋಹವು ಎನ್ನಿರುತ್ತದೆ. ಎನ್ನೊಂದರವಲ್ಲ ಛತ್ರಿಗೆ ಧರ್ಮವನ್ನು ಹೀರವನಲ್ಲ, ನಿನ್ನ ಗಂಡನನ್ನು ಬಿಡುವುದಿಲ್ಲ. ನೀನು ಈ ರೀತಿ ವಾದಿಸುವುದು ಹಿತವಲ್ಲ ಮಾವಯ್ಯ. ಸೊಸೆ ದರೆಯಳು ಮೇರೆಯುವ ಕಲಿಯನು ಹಾಗಲೇ ಸೇವಿಸಲಾರೆನು ಮಗನ ಕೊಲೆಂದು ಮಗಂದೆ ಕೊನಗೆ ನಾಗಲೆಂದು ಸತ್ಯದ ಸೊಸೆ ಮಗನನ್ನು ಕೊಲ್ಲಿಸುವ ತಂದೆಯನ್ನು ನಾನು ಈ ಜಗದೊಳಗೆ ಎಲ್ಲಿಯೂ ಕಾಣೆನು. ಅವನ ಅಂತ ಅಪರಾಧವನ್ನು ಮಾಡಿದವನು ಸುಂದರಿ ರಮಣಿ ಪ್ರಭಾವತಿ ಮಾವಯ್ಯ. ಸೊಸೆ ದರೆಯೊಳ ಮೆರೆಯುವ ಶ್ರೀ ಸಿದ್ಧ ಸಿಂಹವಾಸನಾದ ಶ್ರೀ ಸಿದ್ಧಲಿಂಗೇಶ್ವರನೇ ನಮ್ಮ ಮೇಲೆ ಮುನಿದಂತಾಯಿತು. ಪತಿಯನ್ನಾಗಲೇ ನಾನು ಸರ್ವತ ಜೀವಿಸಲಾರನು ಮಾವ, ಬಿಡುವನು ಎನ್ನೆಯ ಜೀವ. ಅಹೋ ಹಂಸಧ್ವಜನ ಕುಮಾರ ಲೋಕೈಕ ವೀರ. ಅಹೋ ಹಂಸಧ್ವಜನ ಕುಮಾರ ಲೋಕೈಕ ವೀರ. ಮಂತ್ರಶೇಖರ, ನಿನಗೆ ಎಂತ ಕಷ್ಟ ಪ್ರಾಪ್ತವಾಯಿತೆ? ನಿನ್ನಂತ ಶರೀರ ಕೋಮಲನಂ ಮಾತಾ ಪೀತ ಭಕ್ತಿಯುಡನಂ ಸುಧನ್ವನೇ ಮಂತ್ರಶೇಖರ, ಹರಿಪಾದ ಪೂಜ ಸಕ್ತನಂ ತಪ್ತ ಪೂರಿತವಾದ ತೈಲದೋಳ್ ಹೇಗೆ ಕೆಡಗಲಿ? ಶಿವ ಶಿವ, ನನಗೆ ಎಂಥ ಕಷ್ಟ ತಂದಿದೆಯೋ ಸಾಂಬ ಶಿವ. ಅಹೋ ಮಂತ್ರಶೇಖರ, ಅಹೋ ರಾಜಶೇಖರ, ರಾಧಾಗರ್ಭ ಮಾಡಬಹುದರಲ್ಲಿ ಏನು ತಪ್ಪಿದೆ? ಮಂತ್ರಶೇಖರ, ರಾಜಶೇಖರ, ಸಮರಂಗ ಬರಕ ನರವ ತೋಳ ಜೇನದಲ್ಲಿ ಕೀರ್ತನದಲ್ಲಿ ಭಾಗವತ ಮುಡಿದಿಲ್ಲವಲ್ಲ, ಎಮ್ಮ ಸಿಂಧ ಬಾಳ ಸುತ್ತದ. ಓ ಮಂತ್ರಶೇಖರ, ಅಹೋ ರಾಜಶೇಖರ, ಬಂದ ಜನ ಬರಲಿ, ಸಾರಬೇಕು. ಬಂದ ಕುಂಭಗಳು ಗೋವಿಂದನ ಪಾರ ಮಾಡಿ ತನ್ನ ಭಕ್ತರನ್ನ ಕಾಯಬೇಕು. ಮಂತ್ರಶೇಖರ, ಅಹೋ ರಾಜಶೇಖರ, ಹಿಂದಕ್ಕೆ ಫಲ ರಕ್ಷಿಸುವಂತ ಎಲ್ಲ ಕಾಪಾಡು ಗೋವಿಂದ. ಗದಗ ನಿನ್ನ ರಕ್ಷಿಸಿದರು ಕಮಲೋದರ.
ಅಹೋ ಹಬದ್ ಬಾಂಧವ ಲಕ್ಷ್ಮೀ ಬಾವ ನಾರಾಯಣ ಅಸಗುಲ ಭಕ್ತನ ಭಕ್ತ ರಕ್ಷಣ ಕಾಪಾಡು ಗೋವಿಂದ ಗಸಧ್ವಜ ನಿನ್ನ ಬಿಟ್ಟು ರಕ್ಷಸರಾರು ಬಂದ ಗಸೈನ ಬೇಗನ ಬಾರು ಕಮಲೋಚನ ಶ್ರೀಕೃಷ್ಣ ಪರಮಾತ್ಮ ಪಾದ ಪೂಜೆ ಭಕ್ತ ಮಾನಸನಾದ ಸುಧಾಮನೇ ನಿನ್ನ ಭಕ್ತಿಯನ್ನರದ ರಾಜಧರ್ಮಕ್ಕೆ ಅನುಸಾರವಾಗಿ ನಿನ್ನ ಕರಗಳನ್ನು ಕಟ್ಟಿ ಬಳಸಲಿಲ್ಲವೇ ದುರ್ಭಾಷೆಗಳನ್ನಾಡಿ ಉಗ್ರ ಶಿಕ್ಷೆ ಗುರಿ ಮಾಡಿದಿ ಎಷ್ಟು ಕಷ್ಟಪಡಿಸಿದ ಕಾಲಕ್ಕೂ ಕೃಷ್ಣ ಪರಮಾತ್ಮ ನಾಮವನ್ನು ಸನ್ಮರಿಸಲು ಕಷ್ಟವಿಲ್ಲ ನಾನು ಧರ್ಮವನ್ನು ಪಾಲಿಸಿದೆ ನಿನ್ನ ಮನದಲ್ಲಿ ವ್ಯಕ್ತಪಡಿದೆ ಯುದ್ಧಕ್ಕೆ ಹೋಗಿ ಅರ್ಜುನ ನಮ್ಮ ಜಯಿಸಿ ಶ್ರೀಕೃಷ್ಣನ ಮೆಚ್ಚಿಸಿ ಜಯಪಾದ ಬಂದು ಬಾರ ಈ ಪುತ್ರ ಸದಮನ ಚರಿತ್ರ ಅಹೋ ಮಗನೇ ನಮ್ಮ ಭಗವಂತ ಸಂಧಾನ ನೋಡಿ ನುಡಿಯಲ್ಲ ನಿಯಮ ಬೇಸವಲ್ಲ ಬಾಲಕ ಏನಂದರೆ ಬಂಗಾರ ಬಳಸಬೇಕಾದ್ರೆ ನಿಗದಾಗ ಬೆಂಕ ಹಾಸಕಾದ್ರೆ ಕಾಂತ ಕಚ್ಚಕವಂತ ಅಹೋ ಜನಕ ಅಹೋ ಬಾಲಕ ಕುಮಾರ ಶಕ್ತ ಪರೀಕ್ಷಿಸಿಯ ನನ್ನಂತ ಭಾವ ರಕ್ತವನ್ನು ಸಿಗಣಾಪ ಹರಪಿಸಿ ಮುತ್ತಮ ಜನಕ ಜಗತ್ತಿಗೋದ ಕಾಂತ ಕನಕ ಅಮ್ಮ ಪ್ರಭಾವತಿ ನಿನ್ನ ಪತಿಯಾದ ಸುಧನ್ವನಿಗೆ ಶ್ರೀಕೃಷ್ಣಾರ್ಜುನಂ ಜಯಿಸಿ ಬಾರೆಂದು ಜಯಶೀಲನ ಮಾಡಿ ಜಯದಾರಿತಿಯ ಮಾಡಿ ಯುದ್ಧಕ್ಕೆ ಕಳಿಸಮ್ಮ ಪ್ರಭಾವತಿ ಸಮರಕ್ಕೆ ಹೋಗಲಿ ಛಾತ್ರೆ ಮಂತ್ರಶೇಖರ ಅಮ್ಮ ಪ್ರಭಾವತಿ ನನ್ನ ಪತಿಗೆ ಜಯದಾರ್ತಿಯನ್ನು ಮಾಡುವೆಂದು ಹೇಳ್ತೀವಿಯಾ ಹೌದು ಮಾತೆ ಮಂತ್ರಶೇಖರ ಅಮ್ಮ ಪ್ರಭಾವತಿ ನನಗೂ ಸಹ ಜಯದಾರ್ತಿಯನ್ನು ಮಾಡುವನು ಈ ಪೀಠವನ್ನು ಅಲಂಕರಿಸು ಪ್ರಾಣಕಾಂತ ನಿನ್ನ ಕಾರ್ಯವು ಜಯವಾಗಲೆಂದು ಜಯದಾರ್ತಿಯನ್ನು ಮಾಡುವನು ಈ ಪೀಠವನ್ನು ಅಲಂಕರಿಸು ಕೂತುಕೋ. ಅರ್ಜುನ ಋಷಧ್ವಜ ರೆಡಿ ಇರ್ಬೇಕಪ್ಪ ಅರ್ಜುನ ಕ್ಷೇಮವಾಗಲೇ ಕಾಂತ ನಿನಗೆ ಹೋಗದೊರಟೆ ಬೇಗನೆ ಹೋಗದೊರಟೆ ಅರ್ಜುನ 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 ಬಿಸ್ಕೆಟ್ ಅರ್ಜುನ ಅರ್ಜುನ ಪ್ರಾಣಕಾಂತ ಬಾಲಕಾಂತ ನನ್ನ ಕಾರ್ಯವು ಜಯವಾಗಲೆಂದು ಜಯದಾರ್ತಿಯನ್ನು ಮಾಡಿರುವನು ಜಾಗೃತಿಯಿಂದ ಹೋಗಿ ಬಾ ಜಾಣ ಕಾಂತ ಹೋಗಿ ಬಾ ಹೋಗ ಸುಂದರಿ ಅರ್ಜುನ ಕುಸಿಕೇತು ಬರ್ಬೇಕಪ್ಪ ಸಾರಥಿ ಹೋಗಲಿ ಜನರೇ ಎನ್ನ ಪ್ರಿಯ ಭಾವನ ಬಿಡಿದನು ಆ ಸಾರಥಿ ಹೋಗಲಿ ಮನದು ರಾಜ ಗಾಣಪಕ ನಿಂತರೆ ಬರಡೆ ಕಾಣಿಸ ಕತ್ತಿಸಿ ಹೀರ ಬಿಡಿಸಿ ಮುರಿದು ಬಿಡು ತಾಳಬಾರದ ಅಹೋ ಸಾರಥಿ ಹೋಗಲಿ ನೀವು ಪುಣ್ಯ ಮಾಡ್ಕೊಂಡ್ರೆ ಪುಣ್ಯ ಬಿಡ್ತಾರೆ ಎಲ್ಲ ಸಾರಥಿ ಹೋಗಲಿ ಕಂಡಗಲಕ
ಸಣ್ಣ ಪದಾರ್ಥ ಸಣ್ಣ ಪದಾರ್ಥ ತಾಂಡ ಶೇಷ ಹಾ ಹುಡುಗ ಕೈ ಬಂಗಾರ ಕೈಗ ಅದೇ ಅರ್ಜುನ ರುಚಿಕೆ ಬೆಂಬಲಕ್ಕೆ ಸೂಟಿಯಿಂದ ರಥವನ್ನು ಮೂರು ಲೋಕದ ಗಂಡೆಗಳಿಗೆ ಗಾಂಡವನ ಬರವನಂತ ಮೊದಲೇ ತಿಳಿಸು. ಅದೇ ಸಾರಥಿ ಎತ್ತ ನೋಡಿದರು ಸತ್ತಂಗಳು, ಎತ್ತ ನೋಡಿದರು ಕೋಟತ್ತ ದೇವತೆಗಳು. ಜಗತ್ತು ಕಲಿತಾಡವನ ಮುಂದೆ ಮೂರು ಲೋಕದ ಸಾರಥಿ ಅವನಿಗೆ ಬೆಂಬಾಲಗ ಬರುವುದಕ್ಕೆ ಸೂಟಿಯಿಂದ ರಥವನ್ನು ಪಡುವಂತನಾಗ ಸಾರಥಿ. ಅದೇ ಪ್ರಭಾಕರನಾದ ಶೆಲ್ಲಿವ ಮಾದರು ಸಪ್ತ ಜನ ಕೇಳನ್ನು ಸಮ ನುಡಿಯಂ ಬೇಗನೆ ಅದೇನು ಚೆನ್ನಾಗಿಯೋ ಚಂಪಕ ನಗರ ಸತ್ತ ಜನಂಬ ರಾಜಮತ್ತ ಪಾಪದಲ್ಲಿ ಉದ್ಭವಿಸಿ ಸುಧರ್ವನೆಂಬ ಗರ್ವನಿದ್ದಾಗ ಎಮ್ಮ ಯಜ್ಞ ಸಂಬಂಧಿ ಸಣ್ಣ ಸೈನ್ಯವು ಕಾವಲಿರಿಸಿ ಅನ್ನಮ್ಮಿದ್ದಕ್ಕೆ ಬರೀ ಹೇಳ್ತಾರಂತೆ. ಓ ಪುತ್ರನೇ ಜನಕನೇ ಕೋಚಿತ ಅದವನ ಅನ್ನಮ್ಮಿದ್ದಕ್ಕೆ ಬರೀ ಹೇಳಿದ ಬಳಿಕ ಬಳಿದ ಈ ಭೂಮಂಡಲದಲ್ಲಿರುವ ಇಂಡು ರಾಯರ ಗಂಡ ಪರಮ ಪ್ರಚಂಡ ಬಾಪ ಬಾಪುರ ಎನ್ನಮ್ಮಿದ್ದಕ್ಕೆ ಬರೀ ಹೇಳ್ತಾನೆ ಭಾಗವಂತನಾಗ ತಮ್ಮ ಇದೇ ನಿನಗೆ ನೇಮ. ಅಪ್ಪೋ ಜನಕ ಓ ಬಾಲಕನೇ ಎದೆಯಾನು ವೀರ ಕುಮಾರನಾದ ಎಲ್ಲಿಗೆ ಎಂತ ಸತ್ಯಂ ಹಾರಭವದ ಅಂತ ಕಾಲವಿದು ಇರುವದ ಪುತ್ರನೇ ಈತನೇ ಓ ಬಾಲಕನೇ ನೀನೇನು ಸುಧನ್ನೊಡನೆ ಕಾಳಗಕ್ಕೆ ಹೋಗುವೆನೆಂದು ಹೇಳಿದೆಯಲ್ಲ, ನಿನ್ನ ನುಡಿಯಂ ನಾನು ಸರ್ವತಾ ಒಪ್ಪುವುದಿಲ್ಲ. ಯಾದಕ್ಕ ಒಪ್ಪವಲ್ಲ ಬಾಲಕನೇ. ಜನಕ ಓ ಬಾಲಕನೇ ಅಲ್ಪವಾದ ಕುರಿಯಂ ಕಡಿಯುವುದಕ್ಕೆ ಅದಕ್ಕೆ ಸಮಾನ ಕಡಿಯಂ ಮುರಿಯುವುದಕ್ಕೆ ಕರಗಸವತಕ್ಕೆ ಜನಕ ಜನಕ ಬಾಲಕನೇ ತೃಣ ಸಮಾನ ಕಡಿಯಂ ಮುರಿಯುವುದಕ್ಕೆ ಕರಗಸವತಕ್ಕೆ ಮೋಕ್ಷಕನ ಮರ್ದಿಸುವುದಕ್ಕೆ ಹರಿಯಕ್ಷರ ಬೇಕ ಜನಕ ಸುಸದ್ದಜ ಪುತ್ರನೇ ಹೋಳಿರೆ ದಿಕ್ಕಿನ ಸತ್ತ ಜನನ ನಾನಿತ್ತು ಫಲವೇನು ಕಿಂಚಿತ ಕಾರ್ಯಕ್ಕೆ ನೀನು ಹೋಗಬೇಕು ಅಪ್ಪಯ್ಯನೇ, ತಪ್ಪದೆ ನನಗೆ ಅಪ್ಪಣೆಯನ್ನು ತರಿಸಬೇಕು. ಯಾರಿಂದ ಹೋಗುವಂತನಾಗ ತಮ್ಮ ಇದೇ ನನಗೆ ನಮ್ಮ ನಮ್ಮ ಸುವರ್ಣ ಚಡಬಡಿದು ನಮ್ಮ ದಾಸವನ್ನು ಬಿಡಿಸಿಕೊಂಡು ಬರುವನು. ಎನ್ನ ಪರಾಕ್ರಮವನ್ನಾದರೂ ನಿರೀಕ್ಷಿಸು ಬುಧನೇ, ನೇಮವನ್ನು ಕೊಡು ಬೇಗನೆ. ಓ ಮೊಹೋದ ಕುಮಾರ ರಾಜಕುಲ ಶೇಖರ ಜನಕನ ನಿನ್ನಯ ಸಮಸಾಸವಲ್ಲ ನಾನು ಬಳಿಯತ್ತ ಅತ್ತ ದಿಕ್ಕುಗಳಿಗತ್ತ ಹುಡುಗಿದರ ದೊರೆಯವದೇ ಸುಲಭ ಎಲ್ಲ ಈ ಕುಮಾರನೇ ಜನಕನೇ ಆ ಕುಳ ಕುಳ ತಿಲಕನಾದ ಸುಧನ್ನಡನ ಕಾರ್ಯಕ್ಕೆ ನೀನೇ ಹೇಳಿ ಕುಮಾರ ಅವನಿಗೆ ತೋರಿಸಿ ನಿನ್ನಯ ಪರಾಕ್ರಮ ನಿನ್ನ ಇಷ್ಟರಂತಾಗಲಿ ಜನಕನ.
ಬಳಿರ ಸಾರಥಿ ಭೂಪತಿ ಹಿಡಿದು ಇದು ಕೌಸಂ ಬಿಡಿಸು ಕರಬಲಂ ಬಿಲ್ಲಂ ಬಿಡಿದು ಒಬ್ಬ ನಡೆಯುತ್ತಾ ಅರ್ಜುನವೇ ಅರ್ಜುನದ್ರೆ ಕಬದ ಇರ್ಬೇಕಲ್ಲ ಅವ ಅರ್ಜುನಲ್ಲ ಸ್ವಾನದಾಂಗ ಬಿಡುವುದು ಆತನಕ್ಕೆ ಬಲ್ಲೆ ವಿಚಾರ ಸಾರಥಿ ಅದು ಜಾಗ್ರತೆ ಅದೇ ಪ್ರಕಾರ ಅಹೋ ವೀರಕರ ಕಣ್ಯ ನೀನುದಾರು ನಿನ್ನ ಹೆಸರು ಯಾರ ನಿಮ್ಮ ಜನಜನಕರು ಯಾರ ಯಾವ ವಂಶದಾನ ಏನು ತಂತ ಹೇಳುವನು ಕೇಳು ಎನ್ನ ಹಂಸದಾನ ಮಾರವನ ಏನು ತಂಡವ ಎನ್ನ ಹೆಸರಿಸುವನು ಕೇಳಿರಕ ಕಣ್ಯ ಜೀವನ ಎಲೈ ಅಂಶ ಭಜನ ಕುಮಾರನೇ ಕರಣ ಕುಮಾರ ಏನು ನಿಮಿತ್ತವಾಗಿ ಕೇಳುತ್ತಿರುವೆಯ ನಮ್ಮ ಕುಲಗೋತ್ರದ ವಿಚಾರ ನಾವೇನು ನಿಮ್ಮ ಬಳಿಯಲ್ಲಿ ಕಣ್ಣಾರ್ಥಗಳಾಗಿ ಬಂದಲ್ಲ ಬಯಸಿದವರಲ್ಲ ಬೃಂದಾದಿಗಳಿಗೆ ಪರಿಮಳದ ಪುಷ್ಪ ಸುವಾಸನೆಗಳು ಗೊತ್ತಾಗದಂತೆ ಅವರವರ ಪರಾಕ್ರಮ ತಿಳಿಯಬೇಕು ಕೇಳಿದ ಕಾರಣ ಹೇಳಿವನು ಚೆನ್ನಾಗಿ ಕೇಳು ಚೆನ್ನಾಗಿ ಚಂದ್ರವಂಶವೇ ನಮ್ಮ ವಂಶವು ಎಲ್ಲ ತಂದೆಯಾದ ರವಿಪುತ್ರನಾದ ಕರ್ಣನು ಆತನ ತಲೆಯನೇ ನಾನು ಎಲ್ಲ ಹೆಸರೇ ಋಷಧ್ವಜನು ಎಲ್ಲ ಈ ಅಂಶಧ್ವಜನ ತಲೆಯನೇ ಕರಣ ಕುಮಾರ ಈ ಕುಂಬನಿಯ ಸಂಭ್ರಮದಿಂದ ತುಂಬಿ ವಿಜೃಂಭಿಸುವ ಗಾಂಭೀರ್ಯ ಚಾತುರ್ಯನೆಂದು ಪ್ರಸಿದ್ಧಗೊಂಡ ಬಡ ವಿರಾಕ್ರಿಯಂತೆ ಬರುವ ಗಾಂಧೀವಿಯಾದ ಮಧ್ಯ ಪಾಂಡವನ ಪರಾಕ್ರಮವನ್ನಾದರೂ ಲೆಕ್ಕಿಸದ ಯಜ್ಞನಾದ ಸೊಕ್ಕಿನಿಂದ ಧಿಕ್ಕರಿಸ ಮಿಕ್ಕ ಮೀರಿದ ಯಜ್ಞಾಸ್ತವಂ ಕಟ್ಟಿದೆಯಾ ಒಲೆ ಏನು ಹೇಳಲಿ ನಿನ್ನಯ ಧೈರ್ಯವು ಕುದುರೆ ಕಟ್ಟಿದ ಕಾಲಕ್ಕೆ ಆ ಪಾರ್ಥನ ಗೆಲ್ಲುವ ಸಾಮರ್ಥ್ಯವು ನಿನಗಿಲ್ಲ ಎಲ್ಲ ಈ ಮರಳೆ ನಿನಗ್ಯಾತಕ್ಕೆ ಅರ್ಜುನನ ಕೂಡ ರಗಳು ಹರಿಯಂ ಕಣಿಗೆ ಕುರಿಯಂ ಜೀವಿಸಬಲ್ಲದೆ ತತ್ಕಾರಣ ಸುಮ್ಮನೆ ಕಟ್ಟಿದ ಕುದುರೆಯಂ ಬಿಟ್ಟು ಬಿಡು ನಿನಗೆ ಸುಖ ಉಂಟಾಗಬಹುದು ನೋಡು ವೇಚನೆಯ ಮಾಡಿ ನೋಡು ನಿನ್ನ ಇಷ್ಟವಂ ಹೇಳಿಬಿಡು ಎಲೈ ಅಂಶಧ್ವಜನ ಕುಮಾರ ರೂಪಕಲಪ ಚಂಡ ಮಾತನ ಬರುತ್ತದೆ ಮುಟ್ಟ ಮೊಳರೆ ಹಾರ ಬಿಡಲಿದ್ದರೆ ನೀನು ಮಾಡಬಲ್ಲ ಮರಳೆ ಮುಟ್ಟು ಬಿಡು ಅಂತ ಹೇಳ್ಕೊಂಡಿಯ ಮುಟ್ಟಲಿದ್ದ ನೀನು ಮಾಡೋದನ್ನ ಬಂಡನೆ ಸಭಾ ಮಂಡದಲ್ಲಿ ಸಣ್ಣನ ಎಣ್ಣ ಅದೇ ಪಕ್ಕ ತರವಲ್ಲ ಹುಲ ಬಾಲಕನೇ ಹದಮ ಎಲ್ಲ ಬಂಡ ಇಂದ ಕುರುಮ ಸಭಾ ಮಂಡದಲ್ಲ ಸಹಜವಾಗಿ ಕೊಂಡಾಡುವನ ಬಂಡನೆ ಸಮರ್ಥನ ಮಾಡಿ ಆ ಅಂಶಧ್ವಜನ ಕುಮಾರ ರಿಪಕುಲ ಕುಟಾರ ಕಟ್ಟಿದ ಕುದುರೆ ಎಂಬುದಿಲ್ಲ ಸುಮ್ಮನೆ ಹಿಂದಕ್ಕೆ ನಡೆಯೆಂದು ಹೇಳಿಯಲ್ಲ ಎಲ್ಲ ಈ ತರುಣ ಬಿಟ್ಟು ಭಾಗಕ್ಕೆ ಬಂದಿಲ್ಲ ಎಲ್ಲ ಸೌರವ ನೀನು ಇಲ್ಲ ಕಂಡೇ ಇಲ್ಲವಲ್ಲ ಎಲ್ಲ ಈ ಜಡಮತಿಯ
ಮರ್ಯಾದದಿಂದ ಸುಮ್ಮನೆ ಎನ್ನ ಕುದುರೆ ಬಿಟ್ಟರೆ ಸರ ಇಲ್ಲವಾಗಿ ತಂದರೆ ನಿನ್ನ ಸರಣಂಗ ಗಟ್ಟಿಯಾಗಿ ಕಟ್ಟು ಎನ್ನ ಕುದುರೆ ಕೊಂಡು ವಯವಾದ ಬಿಡಿನ ಮೂರ್ಖ ಸುಮ್ಮನೆ ಎನ್ನ ಗಟ್ಟಿಗೆ ಅಮಿತ ಆಗಬೇಡ. ದೂತ ಎಲೈ ಸಂಡನೆ ಸಮರ್ಥ ಹೌದಲೈ ಅದಮನೆ ಬಲ ಬಲ ಸೌರಕ್ಕೆ ಮಚ್ಚಿದೆ. ಎಚ್ಚರಿದ್ದರೆ ನೀನು ಮಾಡಲನಲೈ ಉಲಬಲಕನ ರೋನಂದ ನಮ್ಮ ಹದಿರುಕೊಳ್ಳೋಣ ನಿನ್ನ ಬೆಳವಾದ ನಾವು ನಜಮಾತ್ರಲ್ಲೇ ಅದಮ್ಮ ಎಲೈ ಜಾಗ್ರತೆಯಿಂದ ಮಾತಾಡಲೇ ಬಂಡನೆ ನಿಮ್ಮ ತಂದು ಕೊಡೋ ರಮೇಶಲ್ಲ ಇಲ್ಲ ಹದಮ ಎಲೈ ತರುಣ ಅವನ ಪಕ್ಷವಾಗಿ ಅಸಮರ್ಥ ಬಂದಿಲ್ಲ ಹದಮ ಸಹಜವಾಗಿ ಬಿಡಿಸಿಕೊಂಡು ಹೋಗುವನಲೈ ಬಂಡ ನಿನ್ನ ಮಾಡುವುದನಲೈ ಅದಮನೆ ಇಲ್ಲ ತರುಣ ನೋಡಿದರೆ ನೀನು ಮಾಡುವುದನಲೈ ಉಲಬಲಕನೆ ಅರ್ಘ ಮೋದು ಬೆಳವೇ ಚರ್ಪರವದೆ ಮಾರ್ಗ ಬರಲು ಇಲ್ಲ ಎಲೈ ಸುಧನ್ವನೆ ಏನೇ ಕರ್ಣ ಕುಮಾರ ಸೈ ಪರಾಕ್ರಮ ಮಚ್ಚಗಲೇ ಹದಮ ನಿನ್ನ ಬಾಣಗಳ ಮತ್ತೆ ಮಾರ್ಗದಲ್ಲಿ ಕುಂಡು ಕುಂಡು ಮಾಡುವನು ನೋಡು. ಚತುರ್ದಶರ ಭವನಗಳನ್ನು ಭಗ್ನ ಮಾಡುವ ಶಕ್ತಿ ಉಳ್ಳ ಉಗ್ರ ಪರಮಾದ ಎನ್ನ ಆಜ್ಞಾಸ್ತ್ರವನ್ನು ಹೂಡಿ ಈ ತ್ರಿಭುವನದ ನಿನ್ನೆಯನ್ನು ಆರಿಸಿಬಿಡು. ಅದನ್ನು ನಿಗ್ರಹಿಸಿಕೊಳ್ಳಲು ಅಂಶಧ್ವಜನ ಕುಮಾರ ಏಲೇ ಕರ್ಣ ಕುಮಾರ ಎಲೆ ಅಂಶಧ್ವಜನ ಕುಮಾರ ಆತ್ಮಲು ಮತ್ತೊಂದು ಕರ್ಣ ಸಮಯ ಎಷ್ಟ ಮಾಡ್ತೀವಿ ಸೌರ್ಯ ಇತರಣ ಕಡೆಗಳ ಕಡೆಗಳ ಜಲ ಮಣಗುತ್ತಾ ಬಲಬಾವು ಚಟ್ಟ ಆರ್ಬಿಡ್ತಿದ್ದವರ್ಗ ಇದು ಆಕಳ ರೊಕ್ಕ ಮೂಡ ಎಲ್ಲ ಫಲ ಕಲಿಸಿದ್ರು ನೋಡು ನಿನ್ನ ರಥ ಸಾಲ ಸಾಯ್ತ ನಮ್ಮ ತಾಳ ತೋರು ದರ್ಶನ ಆಗೋತೆ ಆ ಕೆಲಸ ಮಾಡೋದು ನೀಡಬಹುದು ಗರ್ರ ಸಾಮರ್ಥ್ಯ ಬೇಗ ಮಂಡ ತಲೆಗೆ ಮಂಡ ಉಂಡೆ ಜಾಗೃತಿಯಿಂದ ಇದ್ದಕ್ಕೆ ನೆಲೆಯನ್ನು ಹಾರಿಸಿ ಬಿಡುವ ನನ್ನ ಗಗನಾಂತರ ಕರುಣೆಯನ್ನು ಗಂಭೀರ ಭುಜಬಲದ ಪರಾಕ್ರಮ ಎಲ್ಲ ಅಂಶಧ್ವಜನ ತನಯನೇ. ಸೈಲೆನ್ಸ್. ಇದೇ ಗ್ರಾಮದ ದಮ್ಮನಗೌಡ ಅವರು ಅಗಲಲ್ಲಿ ಹೇಳಕ್ ಬರ್ತಾ ಇರ್ತದೆ. ಒಂದೇ ಇದೇ ಗ್ರಾಮದ ತಮ್ಮನಗೌಡ ಅವರು ರುಚಿಕೇತರ ಪಾತ್ರ ಮಾಡಿದಂತವರಿಗೆ 1000 ರೂಪಾಯಿಗಳನ್ನು ನೀಡಿರುತ್ತಾರೆ. ಗಾಂಭೀರ್ಯ ಭುಜಬಲದ ಪರಾಕ್ರಮ ಎಲ್ಲ ಅಂಶಧ್ವಜನ ತನಯ ಕುಮಾರ ನನ್ನ ಕುಲಕೋಟಿ ಬಲಗವನ್ನು ಭಗ್ನ ಮಾಡುವ ಎನ್ನ ಅಗ್ನೇಶಾಸ್ತ್ರವನ್ನು ಊಟಿ ಬಡವೆನು. ಹಿರಿ ಹಿರಿ ಬೇಡ ಎಲೈ ಮೂಡ ಅಂಬುದಿಯ ಒಂದು ಚಂಬಿಗೆ ನೀರು ತುಂಬಿದ ಕ್ಷಣಕ್ಕೆ ಅಂಬುದಿಯೆಲ್ಲ ಬೆಟ್ಟ ಬರೆಯಾಯಿತು.
ಹಾ ವಾಹನಗಳನ್ನು ಚಲಿಸುವ ದಿವ್ಯಾಸ್ತ್ರವಂ ಊಡಿ ಬರುವೆನು. ಹಾ ಎಲ್ಲ ಅಂಶದ ಜನತನಯ ಕರ್ಣ ಕುಮಾರ ನಿನ್ನ ರಥ ಸಾರಥಿ ಪದಾತಿ ಸಮಿತವಾಗಿ ನವಮಾರ್ಗವಾಗಿ ಹರಿಸಿ ಹಾ ದಶ ದಿಕ್ಕಗಳ ದರ್ಶನ ಮಾಡಿಸಿ ಯಮನಗರಕ್ಕೆ ನಿನ್ನನ್ನು ಕಳಿಸದಿದ್ದರೆ ಒಬ್ಬರು ನಿನ್ನ ಪಡೆದ ಮಾತಿಯ ಬಂಜಿ ಅನ್ನುವುದಕ್ಕೆ ಸಂಸವಿಲ್ಲ ಕುಲ್ಲ ಅದಕ್ಕೆ ಜಗನ ನಿನ್ನ ಕೊಲ್ಲ. ಎಲ್ಲೇ ಇರುಸಂಕ ಎಷ್ಟಾದಿರುವ ಎಲ್ಲೇ ಇರುಸಂಕ ಎಲೈ ಸಂಡನೆ ಎಷ್ಟಾದಿರುವ ನಿನ್ನ ಬಿಂಕ ಏಳಬೇಕಲೈ ಅದಮನೆ ಲೈ ಬಂಡನೆ ಎಲ್ಲ ವಂಶದ ನಿನ್ನಿಂದ ಆಗೋದೆ ನಿನ್ನ ಚದರಕ್ಕೆ ಬರೇ ಬರೇ ಮಾಡ ಬರುತ್ತಿದ್ರೆ ಬಂಡ ಎಲೈ ಮಂದುಮತಿಯೇ ಜಡಮತಿಯೇ ಕೈಲಾಗದ ಮಾತುಗಳನ್ನು ಯಾತಕ್ಕೆ ಆಡುತ್ತೀಯ? ಮಂಜಿನ ಮಳೆಯೆಂಬು ಸಿಗದರೆ ಅಂಜನಾದ್ರಿಯಂ ಕರಗವದೆ ನಿನ್ನ ಬಾಣಾಂಗ ಮಕ್ಕಳು ತಟ್ಟಗಳನ್ನು ವರ್ಗರಿಸುತ್ತ ಬರುತ್ತಿರುವುದು ಅದನ್ನು ನಿಗ್ರಹಿಸಿಕೊಂಡು ಯುದ್ಧಕ್ಕೆ ನಿಲ್ಲಲೇ ಬುದ್ಧಿ ಸುಳ್ಳನೆ ಆದಾಮನೆ ಮಂಕುಮತಿಯೇ ಎಲೈ ಜನಮತಿಯೇ ನಿನ್ನ ಬೆಂಗ ಬಂಡ ಬರದ ಬಂಡ ಅದೇ ಪ್ರಕಾರವಾಗಿ ಯುದ್ಧಕ್ಕೆ ನಿಲ್ಲಲೈ ಬಂಡ ಹಾರಿಸಿ ಬಿಡುವನು ಗಗನಾಂತರಕ್ಕೆ ನಿಲ್ಲ ರುಂಡ ಬಳಿರ್ರವರ ಸಾರಥಿ ಭೂಪತಿ ನೋಡಿದ ರೀತನ್ನ ಎನ್ನ ಕದಲಕ್ಕೆ ಬಂದು ಮದುವೆ ಆ ಗನ್ನಗಾತ ಅರ್ಧನ ಮಾತ ಕೇಳಿ ಎನ್ನ ಕೂರ್ಕಳ ಸಾರಥಿ ಭೂಪತಿ ಗದನು ಜಂಗ ಓಡಿಸ ಆಗಲೇವ ಇನ್ಯಾಕ್ ಸುಮ್ಮನೆ ಯುದ್ಧಕ್ಕೆ ಬರೋ ಸಾರಥಿ ವಸುದೇವ ಜಾಗ್ರತೆ ಅದೇ ಪ್ರಕಾರವಾಗಲಿಲ್ಲೇವಾ
ತುಚ್ಛ ಮಾತು ಉಚ್ಚರಿಸಿ ನಿನ್ನ ದೇಹ ಮುಚ್ಚು ನೂರಾಗವಂತ ಕೊಚ್ಚಿ ದಿಕ್ಕು ಬಲಿಯ ಕೊಟ್ಟುಬಿಡು ನೋಡ ಮೂಡ ಹೆಚ್ಚಿಗೆ ಮಾತನಾಡಬೇಡ ಪಾರ್ಥ ಎನ್ನ ಮಾತುವ ಅರ್ಥ ನಿನ್ನ ನೀನು ಮಾಡಬಾದೇನೆ ಕೈಲಾಗದ ಏನು ಸುದ್ದಗಳನ್ನು ಹೇಳಿದರೆ ಅಂತ ಹೇಳಲೆ ನಿನ್ನ ಗಗನಾಂತಲಕ್ಕೆ ರುಂಡವನ ಹಂಪಿಯಲ್ಲ ಇರ್ಪಾಕ್ಷಿಗಳೇ ಸಮುದ್ರದ ಸುಡಿಯನ ತಿಳಿಗ ನೀರಿನೊಳಗೆ ಉಣಿಸ ಬರಲಿದ್ದರೆ ರಕ್ತ ಮಾಂಸವನ್ನು ಆರಿಸಬರಿ ಎಂಬೆಗಳಿಗೆ ಅನಿಸವನ್ನು ಪೂಜೆ ಮಾಡಿ ಬರ್ಸಲಿದ್ದರೆ ಮೂರು ಲೋಕದ ಗಂಡಗಳಿಗೆ ಸಾಮಾನ್ಯ ತಿಳಿದುಕೊಂಡರೆ ಮೂಢಮನ ಜನ ಪಾರ್ಥ ಎಲೆ ಕುಲ್ಲ ಚೆನ್ನಾಗಿ ಅರ್ಥ ಮಾತನಾಡಿದ್ರೆ ನಿನ್ನ ಮಾಡುವುದನ್ನೆಲ್ಲ ಈ ಬಂಡ ನಿನ್ನ ಬಂಡವಾಳವು ಎಷ್ಟಂತ ಹೇಳಲೆ ಕೌರವೇಶ್ವರ ಆಗಲಿಲ್ಲ ಅಣ್ಣವಾಸ ವನವಾಸ ಒಂದು ಅಗ್ನಾಸ ಅನುಭವಿಸಿ ತುಂಬ ಕಂಡವರೇ ಅವನ ಕಷ್ಟಕಡೆ ತಿಂದು ಪಶುಗಳಂತೆ ಎಲೆ ಹದಮ ಎಲೆ ಈ ಬಷ್ಟ ಅವನ ಮಾಡ್ತೀಯ ಮರಿದ ನೀನೇನು ಮಾಡುವುದಲ್ಲ ಬೆಷ್ಟನೇ ಕೈಯೆಲ್ಲ ಬೆಚ್ಚ ಮಾತ್ರ ಮೇಡುದು ಯಾರ ಅಂತ ತಿಳ್ಕೊಂಡಿಯ ಎಲೆ ಹದಮ ಎಲೆ ಬೆಷ್ಟ ಜಗತ್ತದ ಮೇಲೆ ನೀ ಅಂತ ಬರೋಕ್ಕೆ ಸಾಲ ಅವರೇ 5 ಮಂದಿ ಪಾಂಡವರ ಮೇಲೆ ಜಗತ್ತದ ಕೊಂಡಾಡುವರ ಇಲ್ಲವಾದರೆ ನಿಮ್ಮ ವಂಶವನ್ನು ಕೊಂಡಾಡಿರವ ನೀ ಅಂತ ಪರಾಕ್ಕೆ ಸಾಲ ಆದರೆ ಗೋಮನ ಸಭಾ ಮಾಡಬಲ್ಲ ಎಂದು ಬಣಗೊಂಡು ಗಂಡಸದ ಅಂದುಕೊಳ್ಳಿ ಅದಮ್ಮ ನಮ್ಮ ವಂಶವು ಜಗತ್ತದ ಕೊಂಡಾಡಿದರು ನಮ್ಮ ವಂಶವು ಮನೆಗಳು ಹಾಳರಂತ ಪುರುಷರಾಗಿರುವುದು ನಾವಂತ ಕುರುಕ್ಷೇತ್ರದಲ್ಲಿ ಭಾರತ ಸಮರಂಗದಲ್ಲಿ ಹುಟ್ಟು ಬಂದಿರುವುದಲ್ಲೇ ಉಲ್ಲ ಬಾಲಕನೇ ಎಂತ ಮಾನವನ ಉಳಿಸ್ಕೊಂಡಿಯ ನಿನ್ನಂತ ಏಡಿ ಸುದ್ದುಗಳನ್ನು ಹೇಳಿದರೆ ಈ ಎಡಕಾಲದಲ್ಲಿ ಒರಸಲ ಬರಲಿದ್ದರೆ ರಕ್ತ ಮಾಂಸವನ ದೇವರಿಗೆ ಎಡೆಯಾದ ಮಡಿವನ್ನು ಬರವಲಿದ್ದರೆ ನಾನು 3 ಲೋಕದ ಗಂಡಿಗಳ ಹೆಸರಾದಕ್ಕೆ ಪಾರ್ಥ ನಿನ್ನ ಬಂಡವಾಳವು ಎಷ್ಟಂತ ಹೇಳಲಿ ಕೌರವೇಶ್ವರ ಆಗುವಂತ ಅಣ್ಣವಾಸ ವನವಾಸ ಒಂದು ಸಾಗರ ಅನವಾಸ ಅನುಭವಿಸಿ ತುಂಬ ಗಂಡವರೇ ಅವನ ಕಸಗಡೆ ಕಾಯಿ ಪಶುಗಳಂತೆ ಅದ ಮಾಡ್ತೀಯ ಕೈಯ ತಟ್ಟ ಮಿಡಿದು ಬಿಚ್ಚಬದ ಮಿಡಿದು ಯಾವ ಅಂತ ತಿಳ್ಕೊಂಡಿಯ ಇಲ್ಲ ಅದಮ್ಮ ಎಲೆ ಬೆಷ್ಟ ನೀನಂತ ಪರಕ್ಕೆ ಸಾಲ ಆದರೆ ಕುರ್ಮ ಸಭಾ ಮಾಡೋದು ಏನು ಮಾಡೋದು ಬಿಟ್ಟು ಗಂಡಸತ್ರ ಅಂದ್ಕೊಂಡಿಲ್ಲ ಅದಮ್ಮ ಏನು ಮಾವನ ಉಳಿಸ್ಕೊಂಡಿಯ ಇನ್ನಂತ ಗಣ ಸಣ್ಣನೇ ಎನ್ನಮ್ಮನ ಕೊಂಡರೆ ನೀನು ಮಾಡುವುದೇನು ಹುಲ್ಲಿನ ಮೇಲೆ ಮಂಜ ಬಿದ್ದಿರಬಹುದು ಪರಮಾತ್ಮನ ಸೂರ್ಯದೇವನ ಹುಟ್ಟುವುದಕ್ಕೆ ಭೂಮಿ ಮೇಲೆ ಬಿದ್ದರೆ ಮಂಜ ತಿಳಿದರೆ ಭೂಮಿ ಮೇಲೆ ರೋಣಿಕಾರ್ತಿ ಎಂಬಲದ ಮಳೆ ಬಂದರೆ ಬೀಜಿಟ್ಟಿದರೆ ಅಂತ ನನ್ನ ತೊಡಗನ್ನು ಕೊಟ್ಟಿದ್ರೆ ಪರಶುರಾಮನಂತ ಮಗ ಬಿಟ್ಟುವರಲೇ ಉಲ್ಲ ಬಾಲಕರೇ ಎನ್ನಮ್ಮ ಕೊಂಡಲೆ ಅದಮ್ಮ ನೀನು ಕೈಲ ಏನಾಗುವುದಿಲ್ಲ ನನ್ನ ಕೈಯಲ್ಲ ಪ್ರಾಣ ಹೋಗಿದರೆ ಜಗತ್ತದ ಕೊಂಡಾಡುವರೋ ಇಲ್ಲವಾದರೆ ನಿನ್ನ ಪ್ರಾಣವನ್ನು ಸುಮ್ಮನೆ ಮನೆಗೆ ಹೋಗುವಂತ ನಾಗ ಕುಳ್ಳ ಆಡಿಸುವುದರಿಂದ ಎಚ್ಚರ ಇನ್ನೊಬ್ಬರು ಸಂಪರ್ಕದ ಗ್ರಾಮೀಣ ಅರ್ಪಿಸಿ ಎಲ್ಲ ಸುರ ಹಬ್ಬ ಮಾಡಿಸೋದು ತಂದೆ ಇದು ನಾವು ಸೋಯ ಬಾಗಿತ್ತು ಮಾಡಲಿ ಯಾವದಪ್ಪ ಸುಧನ್ವನೊಬ್ಬ ರಾಜ ಮರ್ದನ್ನೇ ಹಾರ್ತಿನ ಎಷ್ಟು ಹೇಳಲಿ ನಿನ್ನಯ ದೌರ್ಜನ್ಯ ಪಾಂಡನ ಪುತ್ರವನಾದ ಪುತ್ರನಾದ ಧರ್ಮರಾಜಾದ ರಾಜ ಸಹೋದರ ಅಡವಿಯಲ್ಲಿ ಸಂಚರಿಸಿ ಬಂದವನಂದ ತಿರುಚಾರಿಸಿ ಮಾತನಾಡೋಣ ನಿನ್ನ ಚೊಳ್ಳ ಪೌರುಷಗಳ ಮಾತುಗಳನ್ನು ಎನ್ನ ಮುಂದೆ ಹೇಳುವೆಯ ಅಂಸತ್ತ ಜನ ಕುಮಾರ ಬಹುಲಕ್ಷಣ ಬಂತು ನೋಡಿ ಎನ್ನ ಹೆಸರ ಆರಿಸೋದರ ನಿನ್ನ ಗಗನಾಂತಲಕ್ಕೆ ರುಂಡ ಎಲ್ಲಿ ಜನಗಳ ಬಡವನ ಮಾತುಕೊಂಡ ನೀವೇ ನಡೆಗಿಲ್ಲ ಸುಧನ್ವ ನಮ್ಮ ಹದವನೇ ಚೆನ್ನಾಗಿ ಹೇಳು ಹೊಯ್ರೇನ ಒಣಗದಲ್ಲ ನೋಡಿ ಈಗ ಸುತ್ತಾಡ ಬಿಡ ಹಾದಮ ಸುಖ ಸುದ್ದಾನ ಬಿಡ ಇಲ್ಲವೇ ಬೇಗ ಕೂಡ ನೋಡ
ಎಲೆ ಹದಮ ಯಾಕಂದ್ರೆ ಪೂರ್ತಿ ಇಲ್ಲ ಮಾಡ ಇಲ್ಲ ದಡ್ಡನೆ ಗಡ್ಡೆ ಮಿಸಂಗ್ ತಟ್ಟುಕೊಂಡು ಗೊಡ್ಡು ಸರಿ ಹೇಳಕ್ ಸಾವು ತರಿಸಿಕೊಂಡು ಶುಭ ಅಬತ್ತನೇ ಹದಮ ಎಲ್ಗೋದಿಲ್ಲ ಪರಾಕ್ರಮ ಅಲ್ಲ ಇಲ್ಲ ಖಾಳೆ ಇಲ್ಲ ಬೆಷ್ಟ ಇಲ್ಲ ಮದ್ಯಪಾನ ಮಾಡಿ ಮೋಸಕ್ಕೆ ಬೋಲಕ್ಕೆ ಬಲರಾಮನ ತನ್ನ ಕುಳ್ಳಕ್ಕೆ ನಿನ್ನ ತಾಳಕ್ಕೆ ಸರ ಕೃಷ್ಣವ ಇಲ್ಲ ಅದಮ್ಮ ಬೆಷ್ಟ ಬೆಂಬಸದ ಕಣ ಕೈಲಿ ಇದ್ದವನು ಮಾಡು ಪೂರ ಬೆಷ್ಟ ಋಷಿ ತಿಂದದ ಮೇಲೆ ಕಾಣ್ತಿರವದ ಇಲ್ಲವದ ಮೊದಲೇ ಕಾಣ್ತಿರವದ ಇಲ್ಲ ಈ ಬಂಡ ಹದಮ ಜಗತ್ತದ ಮೇಲೆ ತಂದೆ ತಾಯರಿಗಿನ ದೇವರೆಲ್ಲ ಕಲಿಸಿದ ಗುರುವರಿಗಿಂತ ಮಹಾ ಪುಣ್ಯಾತ್ಮರೇ ಇಲ್ಲ ಅವರಿಗಿಂತ ಜಗತ್ತದಲ್ಲಿ ಕೊಂಡಾಡರು ಯಾರಿರುವರೋ ಇಂಥ ಪುರುಷರ ನಿನ್ನಿಂದ ಎತ್ತ ತೆತ್ತಿದ್ದ ಮಾತುಗಳು ಆಡಿದರೆ ನಿನ್ನ ಬಾಯಗಳು ಹಲ್ಲನ ಸರ್ರನ ಸೆಲಿಸಿದ ಸಲ್ಲ ಮಾತುಗಳನ್ನು ಆಡಿದರೆ ಎನ್ನ ಎದೆಯಲ್ಲಿರುವುದ ಪ್ರಾಣವನ್ನು ಎಪ್ಪ ಒಪ್ಪಲಾರವದಲೇ ಉಳ್ಳಬಾಲಕನೇ ಎಲ್ಲೇ ಕುಂದುಕುಮಾರ ಮೂರು ಕೈರ ಯಾರು ನಿನ್ನ ಪರಾಕ್ರಮಿಸಾರ ನನ್ನ ಪರಾಕ್ರಮವು ಜಗತ್ತದ ಕೊಂಡಾಡಿದವರು ನಿನ್ನ ಕೈಲಿ ಏನಾಗಬಹುದು ನಿನಗೆ ಸಮುದ್ರದಲ್ಲಿ ಮೀನು ಜಾಡನ ಸಿಕ್ಕಿದರವರು ಅಂತ ಅಂಶವದಲ್ಲಿಗೆ ನಿನಗೆ ನೀರಿನಲ್ಲೇ ಮುಳುಗಿ ಬರಲಿದ್ದಾರೆ ಎನ್ನ ಮೂರು ಲೋಕದ ಗಂಡಿಗಳಿಗೆ ಅಂತ ಸಮಯವ ಮಾತನಾಡಿದೀಯಾ ಕದನ ಬೈದವ ಸಕಲ ಸರ್ಣವಾಗಿ ಅವನು ತಂದು ನಿಲ್ಲಿಸು ಬಿಸೋ ಗದ್ದೆಯಲ್ಲ ಅವರು ಕಾಲ ಗದ್ದೆಯಲ್ಲಿ ಬಾಳ ಬೇಡ ಮಾಡಿ ಮೋಸದ ಕೊಲ್ಲಿ ಹದಮ ಅವ್ರ ನಾಯನ ಗದ್ದೆಯಲ್ಲಿ ಹದಮ ಇದ್ದ ಕೋದನಿದ್ದ ಬಾಣ್ ತೋಣ ಮರಿಗೆ ಹೋಗಿ ಶಬ್ದ ಮಿಡಿಸದ ಬಾಣ ಏಕಲ ಇಬ್ಬಂದು ದಾನ ಮಾಡಿಸಿ ಅವನು ಹಾಳು ಮಾಡಿ ಅವ್ ಯುದ್ಧ ಮಾಡಿದ್ದೇನೆ ಅವನು ಹೀರನೇ ಒಬ್ಬ ಸೂರ್ಯನೇ ಭಾರತದಲ್ಲಿ ಸಿಗಡ ಗದ್ದೆಯಲ್ಲಿ ಅವನ ಸಾಧ್ಯವಾಗ ಬಂದ್ರಿ ಬೆಂಬಲವಾಗ ಪರಮಾತ್ಮನಿರುವನಲೇ ಬೆಷ್ಟ ಎಣ್ಣ ಮಂದ ಕೊಂಡವರ ಯಾತಕ್ಕೆ ಕೊಂಡಾಡವರು ಸ್ವಲ್ಪ ತಾಳು ತಗೊಂಡು ಮಾಡುವುದನಲೇ ಈ ಬಂಡ ಇನ್ನ ಕಾದು ತಗೊಂಡು ಬಳಿರಿ ಅದನ್ನ ಬಳಿರ ನಿನ್ನ ಕಿರ್ಕಣ ಸುರಿದುತ್ತ ಬಂಡ ಎಲೈ ಹಂಸತ್ತ ಜನ ಕುಮಾರ ಲೋಕೈಕ ವೀರ ಸೈ ಫಲ ಫಲ ನಿನ್ನ ಪರಾಕ್ರಮಕ್ಕೆ ಮೆಚ್ಚಿದನು ಈಕೋ ನೋಡು ಚತುರ್ದಶ ಭುವನಗಳ ಗರ್ಭ ನಿಭೇದ ಮಾಡುವ ಸಪ್ತ ಸಮುದ್ರ ಗದ್ಗಲಿಸಿ ಬರದ ಮಾಡುವ ಚತುರ್ದಶ ಭುವನಗಳ ಗರ್ಭ ನಿಭೇದ ಮಾಡುವ ಮಹೇಂದ್ರಾದ್ರಿ ಕುಲ ಪರ್ವತಗಳ ನೆರಳೆಕ್ಕಳಿಸು ಪ್ರಾಯನಾದ ನೀಡಿದಂಗ ಸಿಡಲಿನ ಬಳಗದಂತೆ ಪರ್ವ ಮಾರ್ಗಂಡ ಸಾರದ ಸಂಗಲಂ ಸಹಿತವಾಗಿ ಅಂಬರಕ್ಕೆ ಏರಿಸಿ ಕುಲಲಾರದ ಚಕ್ರವನ್ನು ತಿರುಗಿಸಿದ್ದರೆ ಮಹಾಪ್ರಭುವೇ ನಿನ್ನ ದೇಹ ಭಾಗ ಮಾಡಿ ಬಲಿಯ ಮರ್ಮಿಸು ನೋಡಿ ಕಷ್ಟ ಮುಗಿದು ಬಾಧಿಸಿ ನೋಡಿ ನಿನಗೆ ಅದೃಷ್ಟ ಎಲ್ಲಿ ಮದ್ಯಪಾನವ ಏನ ಜೋರ್ಜನವ ಗಂಡಗಳ ದಣವ ನಿಂತು ಹೆಣ್ಣದ ಆಳ ಬಾಣ ನೋಡು ಹೆಣ್ಣೋದು ಇಲ್ಲಿ ಹದ ಮಾಡ ಇದ್ದ ಬಾಣ ದುಡ್ಡು ಬಳಿರ ಹಾಳ ಇಲ್ಲಿ ಹದಮ ಸಾಧ್ಯವಾಗಿ ತೋರಿಸಿ ಬರುವನಲ್ಲಿ ಬಷ್ಟ ಕದನ ಅಂದರೆ ಇರಡನಾಗ ಉಟ್ಕೊಂಡು ಕೈ ಬರಲ ತಕ್ಕೊಂಡು ಉತ್ತರ ತೈ ತಕ್ಕ ಮಾಡುವುದರಲ್ಲಿ ಅದಮ್ಮ ನಿನ್ನ ಸಣ್ಣಾಗ ಕುದುರ್ತಾನೆ ಯಾಕ ಇದು ಸುಖ ಉಂಟಾಗೋದ ಎಣ್ಣ ತಣ್ಣಗೆ ಬಂದ್ರೆ ಬೋಳಿದ್ರೆ ಹಾಳ ಹಂಸಧ್ವಜ ಕುಮಾರ ಹಂಸಧ್ವಜ
ಎಲೈ ಅಂಶಧ್ವಜನೆಂಬ ರಾಜಮರ್ದನನೇ ನಮ್ಮ ತಂದೆಯಾದ ದೇವೇಂದ್ರ ಮೊದಲಾದ ಗಂಧರ್ವಂ ನಿಖರವಂ ಅಪಗರಿಸಿ ಸೂರನಾರಿಯ ಸರಿಯಲ್ಲಿರಿಸಿ ಲೋಕ ಕಂಟಕರಾದ ನಿವಾದ ಕಾಲಕರೆಂಬ ರಕ್ಕಸ ಅಡವರನ್ನು ಒಕ್ಕಲ ಕಿಂದ್ರ ಕ್ಲಾತ್ರಿದ ಚಂದ್ರಧರನ ಹೋರಾಡಿ ಎನ್ನ ಪಾಸಪಸಾಕ್ರಮಣ ಪಡೆದಿರುವೆ ಎಲೈ ಹದಮನೆ ಎನ್ನಂ ಚಂಡನಂತ ಬಗಳಿವೆಯ ಎನ್ನಂ ಚಂಡನಂತ ಬಗಳಿವೆಯ ಸಾಧಾರಣ ಅಂಶೋದ್ಧಜನ ಕುಮಾರ ಬಹು ಎಚ್ಚರ 20 ವರ್ಷ ಮತ್ತು ಬಾಣಗಾಮಿನ ದೇಹ ಭಾಗ ಮಾಡಿ ದಿಕ್ ಬಲಿಯ ಮರಬಿಸುವ ನೋಡ ಬೆಷ್ಟ ಪರಮ ಪಾಪಿಷ್ಟ ಎಲ್ಲಿ ಕುಂದು ಕುಮಾರ ಎಲ್ಲಿ ಫಲ್ಗುಣ ನೀನ ಕವಿದ ಪವನ ನೀನು ಪ್ರವೇಶ ಬಾಗುಣಿಗೆ ಬಾಣ ಮೊದಲ ಮಾಗ ತುಂಡು ಮಾಡ್ತಾರೆ ಎಲ್ಲ ಅಡಗಿತ್ತು ಮೂರ್ತಿ వచ్చిండలేదా మరి కూర్చోమని అందుకని చెప్పియాలి ಎಲ್ಲ ಅಡಗಿತ್ತು ನಿನ್ನ ಎಲ್ಲ ಇದು ನಿನ್ನೆ ಸ್ಥಾನ ಎಲ್ಲ ಪರಮಸ ಪಡೆದ ಭಾಷಾಸ್ತ್ರ